ಯಾರ ಹತ್ರ ಹೋಗ್ಬೇಕು ನಮ್ಮ ಜನ? ಈ ತೀರ್ಮಾನ ಆಗಬೇಕು ಅಧ್ಯಕ್ಷರು. ಯಾಕೆಂದ್ರೆ ಅಧ್ಯಕ್ಷರೇ, ನಿಗಮ ಮಂಡಳಿಗಳನ್ನು ತೆಗೆದು ನೋಡಿ, ಡೈರೆಕ್ಟ್ಸ್ಗಳನ್ನು ತೆಗೆದು ನೋಡಿ. ಹೂನಪ್ಪ ಅದನ್ನ ಹೇಳ್ತಾ ಇದ್ದೀನಪ್ಪ, ನೀನು ಕುಂತಲ್ಲೇ ಕುಂತು ಅಲ್ಲಿಂದ ನಾನು ಇದೇ ಧ್ವನಿಯಲ್ಲಿ ಮಾತಾಡಿದ್ಮೇಲೆ ಸಸ್ಪೆಂಡ್ ಆಗಿದ್ದು. ಅದಕ್ಕೆ ಹೇಳ್ತಾ ಇದ್ದೀನಿ ಸತ್ಯ ಹೇಳಿದ್ದಕ್ಕೆ. ಡಾಕ್ಟ್ರೇ, ನೀನು ಕುಂತಿದ್ರೆ ಅಲ್ಲಿಂದ ಕುತ್ಕೊಂಡು ಮಾತಾಡಿದ್ದೆ ನಾನು. ಅದಕ್ಕೆ ಈಗಲೂ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಸತ್ಯ ಕಠೋರವಾಗಿರುತ್ತೆ. ನಾನು ವಿನಂತಿ ಮಾಡ್ತೇನೆ, ನಮ್ಮ ಮಂತ್ರಿಗಳೇನು ಮುಂದೆ ಕೂತಿದ್ದಾರೆ, ಹಿರಿಯರಿದ್ದಾರೆ, ದಯಮಾಡಿ ವಿನಂತಿ ಮಾಡ್ತೇನೆ. ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡಿ, ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತೇನೆ, ದಯಮಾಡಿ ಸಲಹೆ ಕೊಡಿ ಮುಖ್ಯಮಂತ್ರಿಗಳಿಗೆ. ಯಾಕಂದ್ರೆ ಕೆಲಸ ಭಾಳ ಇರ್ತದೆ ಮುಖ್ಯಮಂತ್ರಿಗಳಾದವ್ರಿಗೆ. ಆ ಸಂದರ್ಭದಲ್ಲಿ ಈ ರೀತಿ ತಪ್ಪುಗಳು ಆಗ್ದಂಗೆ ಅಂತಿರ್ತಕ್ಕಂಥ ಕೆಲಸ ಆಗಬೇಕು. ಒಂದನ್ನು ನಾನು ನಿಮಗೆ ಮುಂದೆ ಇಟ್ಟಿದ್ದೀನಿ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಕೆಳಗೆ ಇಳಿಯೋಕ್ಕಿಂತ ಮುಂಚಿತವಾಗಿ ಒಂದಿನ ಮುಂಚಿತವಾಗಿ ಒಂದು ಆರ್ಡರ್ ಬಂತು. ಅದಕ್ಕೆ ಅಕಾಡೆಮಿ ಅಧ್ಯಕ್ಷರು ಮತ್ತು 3 ಜನ 10 ಜನರನ್ನು ನೇಮಕ ಮಾಡಿ ಒಂದು ಆದೇಶ ಆಯಿತು. ಎಲ್ಲರೂ ಆ ಕಡೆಯವರು, ಅದರ ಎಕ್ಸೆಪ್ಟ್ ಒಬ್ಬರು ಗುಲ್ಬರ್ಗದವರು. ಆಮೇಲೆ ಮೊನ್ನೆ ಒಂದು ಆದೇಶ ಆಗಿದೆ, ಮತ್ತು 3 ಜನಕ್ಕೆ ನೇಮಕ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಆ ಭಾಗದವರಿದ್ದಾರೆ. ಬೆಂಗಳೂರು ಭಾಗದಿಂದ ಬಂದಿರತಕ್ಕಂಥ ಮಾಧ್ಯಮ ಸ್ನೇಹಿತರು ಅನ್ಯತಾ ಭಾವಿಸ್ಬೇಡಿ, ಈ ಭಾಗದಿಂದನೂ ಕೂಡ ಸಂಪಾದಕರಾಗಿ ಕೆಲಸ ಮಾಡಿದವರಿದ್ದಾರೆ. ರಿಪ್ರೆಸೆಂಟೇಷನ್ ಸರಿ ಇರಬೇಕು ಅನ್ನೋದು ನಮ್ಮ ವಾದ ಬಿಟ್ಟರೆ ಬೇರೆ ಏನಿಲ್ಲ. ಅಧ್ಯಕ್ಷರೇ, ಇದ ಜೊತೆಗೆ ನಮ್ಮ ಯಾವ ರೀತಿ ತಾರತಮ್ಯ ಆಗಿದೆ ಅನ್ನೋದ್ರ ಬಗ್ಗೆ ಅಧ್ಯಕ್ಷರೇ, ಜಾಮದಾರು ನಾನು ಸೇರಿ ಸುಮಾರು 10,000 ಪ್ರತಿಗಳನ್ನು ದಾಖಲಾತಿಗಳ ಸಮೇತ ಅಧ್ಯಕ್ಷ, ಇದ್ರೆ ಒಂದು ದಾಖಲಾತಿ ಸುಳ್ಳಿದ್ರೆ ನಾನು ಹೇಳಿದ ಶಿಕ್ಷೆಗೆ ಅನುಭವಿಸೋಕೆ ರೆಡಿಯಾಗಿದ್ದೆ. ಅದಕ್ಕೆ ನಾನು ಹೇಳಿದ್ದು ಅಧ್ಯಕ್ಷರೇ, ಮತ್ತೆ ಒಬ್ಬ ಮಯೂರ ವರ್ಮನ ಅವಶ್ಯಕತೆ ಇದೆ, ಮತ್ತೆ ಒಬ್ಬ ಇಮ್ಮಡಿ ಪುಲಿಕೇಶನ್ ಅವಶ್ಯಕತೆ ಇದೆ, ಮತ್ತೆ ಒಬ್ಬ ನೃಪತುಂಗನ ಅವಶ್ಯಕತೆ ಇದೆ, ಮತ್ತೆ ಒಬ್ಬ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನ ಅವಶ್ಯಕತೆ ಇದೆ, ಕಿತ್ತೂರ ಚೆನ್ನಮ್ಮ ರಾಣಿಯ ಅವಶ್ಯಕತೆ ಇದೆ, ಸಂಗೊಳ್ಳಿ ರಾಯಣ ಅವಶ್ಯಕತೆ ಇದೆ ಅಧ್ಯಕ್ಷರೇ. ಯಾಕೆಂದ್ರೆ ಕನ್ನಡ ನಾಡನ್ನು ಒಂದಾಗಿ ತೆಗೆದುಕೊಂಡು ಹೋಗ್ಬೇಕಲ್ಲ. ಈಗ ತಾನೇ ಅನ್ನದಾನಿಯವರು ಮಾತಾಡ್ತಾ ಇದ್ರು ಏನಂತ, ಯಾಕಂದ್ರೆ ನಮ್ದೇನಾಗಿದೆ ಗೊತ್ತಾ ಅಧ್ಯಕ್ಷರೇ, ಭಾಷೆ ಮೇಲೆ ಒಂದಾಗಲ್ಲ. ಯಾಕೆ ಒಂದಾಗಲ್ಲ ಅಂದರೆ, ಹೈದರಾಬಾದ್ ಕರ್ನಾಟಕದಲ್ಲಿ ಉರ್ದು ಪ್ರಭಾವ, ಅಲ್ಲಿ ಬೆಳೆದಿರೋರು ನಾವು. ಈ ಭಾಗಕ್ಕೆ ಬಂದರೆ ಮರಾಠಿ ಪ್ರಭಾವದಿಂದ ಬೆಳೆದಿರೋರು. ನೀವು ಮಂಗಳೂರು ಭಾಗಕ್ಕೆ ಹೋದ್ರಿ ತುಳು ಪ್ರಭಾವ, ಮೈಸೂರು ಭಾಗಕ್ಕೆ ಹೋಗ್ರಿ ತಮಿಳು ಪ್ರಭಾವ, ಹೈದರಾಬಾದ್ ನಮ್ಮ ಬಳ್ಳಾರಿ ಭಾಗಕ್ಕೆ ಹೋಗ್ಲಿ ತೆಲುಗು ಪ್ರಭಾವ, ನಾವೆಲ್ಲ ಒಂದಾಗ್ತೇವೆ. ನಮ್ಮ ಪೂರ್ವಜರ ಕನಸು ಏನಾಗಿತ್ತು ಅಂತಂದ್ರೆ, ಏಕೀಕರಣಕ್ಕೋಸ್ಕರವಾಗಿ ಹೋರಾಟ ಮಾಡಿದಂಥ ಕನಸು ಏನಾಗಿತ್ತು ಅಂದರೆ, ವಿಜಯನಗರ ಸಾಮ್ರಾಜ್ಯದ ನಂತರ ಹರಿದು ಹಂಚು ಹೋಗಿರ್ತಕ್ಕಂಥ ಕನ್ನಡ ನಾಡನ್ನು ಒಂದುಗೂಡಿಸಿ ಕನ್ನಡಿಗರೆಲ್ಲರೂ ಭಾಷೆಯ ಆಧಾರದ ಮೇಲೆ, ಭಾವನೆಗಳ ಆಧಾರದ ಮೇಲೆ, ತಾಯಿ ಹೃದಯದ ಮಾತಿನ ಆಧಾರದ ಮೇಲೆ ಒಂದಾಗಬೇಕು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಸಿಗಬೇಕು ಅನ್ನೋ ಉದ್ದೇಶದಿಂದ ಏಕೀಕರಣ ಆಯಿತು ಅಧ್ಯಕ್ಷರೇ. ಎಲ್ಲಿದೆ ಅಧ್ಯಕ್ಷರೇ ನಾವು?